ದೇವಾಯ ನಮಃ. ಹೇ ಸತ್ಯ ಸನಾತನೆ, ದಯಾ ಸಿಂಧುವೆ, ಭಕ್ತರ ಬಂಧುವೆ, ಕರುಣಾಕರನೆ, ಸೃಷ್ಟಿಕರ್ತನೆ, ಭಾ ದೇವಾ ಭಾ. ನೀನು ಬಂದು ಪ್ರತ್ಯಕ್ಷನಾಗುವವರೆಗೂ ನಾನು ವಿಚಲಿತನಾಗಲಾರೆ ದೇವಾ, ನಾನು ವಿಚಲಿತನಾಗಲಾರೆ. ಹೋ ಬ್ರಹ್ಮ ನಿನಗಿಂದು ದಯ ಬಾರದೆ, ನೀ ಬಾರದೆ, ಕೃಪೆ ತೋರದೆ, ನೀ ಬಾರದೆ, ವರ ನೀಡದೆ, ಈ ಜೀವವೇ ಮರುಗಿದೆ. ಓ ಬ್ರಹ್ಮ ನಿನಗಿಂದು ದಯ ಬಾರದೆ. ಓಂ ಬ್ರಹ್ಮದೇವಾಯ ನಮಃ. ನಿನ್ನ ನಾಮವನ್ನೇ ನಾನ್ ಜಪಿಸಿದೆ, ಪಾಮರನ ಕೂಗು ಕೇಳಿಸದೆ. ನಿನ್ನ ನಾಮವನ್ನೇ ನಾ ಜಪಿಸಿದೆ, ಪಾಮರನ ಕೂಗು ಕೇಳಿಸದೆ. ನೀ ಬಾರದೆ, ಕೃಪೆ ತೋರದೆ, ನೀ ಬಾರದೆ, ದಯ ನೀಡದೆ, ಈ ಜೀವವೇ ಮರುಗಿದೆ. ಓ ಬ್ರಹ್ಮ ನಿನಗಿಂದು ದಯ ಬಾರದೆ. ಓಂ ಬ್ರಹ್ಮದೇವಾಯ. ಕೂಗು ಕೇಳಿಸದೆ, ಪರಮಾತ್ಮ ನಿನಗೆ ದಯ ಬಾರದೆ. ಪಾಮರನ ಕೂಗು ಕೇಳಿಸದೆ, ಪರಮಾತ್ಮ ನಿನಗೆ ದಯ ಬಾರದೆ. ನೀ ಬಾರದೆ, ಕೃಪೆ ತೋರದೆ, ನೀ ಬಾರದೆ, ದಯ ನೀಡದೆ, ಈ ಜೀವವೇ ಮರುಗಿದೆ. ಓ ಬ್ರಹ್ಮ ನಿನಗಿಂದು ದಯ ಬಾರದೆ. ಓಂ ಬ್ರಹ್ಮದೇವಾಯ ನಮಃ. ಓಂ ಬ್ರಹ್ಮದೇವಾಯ ನಮಃ. ಮೆಚ್ಚಿದನು ನಿನ್ನಯ ಭಕ್ತಿಗೆ, ಮೆಚ್ಚಿದನು ನಿನ್ನಯ ಭಕ್ತಿಗೆ, ನಿನ್ನಂತ ಭಕ್ತನನು ಎಲ್ಲೂ ಕಾಣೆನು ಜಗದೊಡನೆ. ನಿನ್ನಯ ಕೋರಿಕೆ ಏನೆಂಬುದನ, ನಿನ್ನಯ ಕೋರಿಕೆ ಏನೆಂಬುದನ ತಿಳಿಸು ಬೇಗ ನಿಶುಂಬಾಸುರನೇ. ನಿಶುಂಬಾಸುರ, ಅಚಲ ಭಕ್ತಿಯ ಮನಸ್ಸಿಂದ ನನ್ನನ್ನು ಪ್ರಾರ್ಥಿಸಲು ಕಾರಣವೇನು? ಬ್ರಹ್ಮದೇವ, ಬ್ರಹ್ಮದೇವ, ಬಂದೆಯ, ಬಂದು ನಿಂತೆಯ ಈ ಭಕ್ತನ ಮರೆ ಕೇಳಿ. ಈ ನಿನ್ನ ದಿವ್ಯ ದರ್ಶನದಿಂದ ನಾನು ಧನ್ಯನಾದೆನು ದೇವಾ, ನಾನು ಧನ್ಯನಾದೆನು. ಏ ಸರಸಿಜೋದ್ಭವ ಸರಸಿ ಜಾತನೆ, ಸರಸ್ವತಿಯ ಪ್ರಿಯಕರ ಬ್ರಹ್ಮನೇ, ಸ್ಮರಣೆ ಮಾತ್ರದಿ ಬಂದು ಸಲಹುವ ಹಂಸವಾಹನನೇ, ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೇ. ಪರಮ ಕರುಣಾಮೂರ್ತಿ ನಿನ್ನೀ ಚರಣ ಕಮಲದಿ ಶಿರವನಿಡುತ್ತಲೇ, ವರವನಂದ
ಒಂದನು ಬೇಡುವೆನು ಕೃಪೆ ಮಾಡಿ ಹರಸೆನ್ನ, ಕೃಪೆ ಮಾಡಿ ಹರಸೆನ್ನ. ಓ ಬ್ರಹ್ಮದೇವ, ಓ ಬ್ರಹ್ಮದೇವ, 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 ಈ ಭೂಮಿಯಲ್ಲಾಗಲಿ ಆಕಾಶದಲ್ಲಾಗಲಿ ಅತಳ ಸುತಳ ತಳಾತಳ ರಸಾತಳ ಮಹಾತಳ ಪಾತಾಳಗಳಲ್ಲಾಗಲಿ ದೇವದಾನವ ಯಕ್ಷ ರಾಕ್ಷ ಕಿನ್ನರ ಕಿಂಪುರುಷರಿಂದಾಗಲಿ ಪಶು ಪಕ್ಷಿ ಮೃಗಾದಿಗಳಿಂದಾಗಲಿ ಅಸ್ತ್ರ ಶಸ್ತ್ರ ತೃಣಕಾಷ್ಟಗಳಿಂದಾಗಲಿ ನೀನು ನಿರ್ಮಿಸಿರುವ ಯಾವುದೇ ಜೀವರಾಶಿಯಿಂದಾಗಲಿ ತ್ರಿಮೂರ್ತಿಗಳಾದ ನಿಮ್ಮಿಂದಲೂ ನನಗೆ ಮರಣ ಬಾರದಂತೆ ವರವನ್ನು ಅನುಗ್ರಹಿಸು ದೇವಾ, ವರವನ್ನು ಅನುಗ್ರಹಿಸು. ಅದು ಅಲ್ಲದೆ ನಿನ್ನ ಮಹಾನ್ ಶಕ್ತಿಯುಳ್ಳ ಒಂದು ಬ್ರಹ್ಮಾಸ್ತ್ರವನ್ನು ನೀಡಿ ನನ್ನನ್ನು ಧನ್ಯನನ್ನಾಗಿ ಮಾಡು ದೇವಾ, ನನ್ನನ್ನು ಧನ್ಯನನ್ನಾಗಿ ಮಾಡು. ಆಗಲೇ ನಿಶುಂಭಾಸುರ, ನಿನಗೆ ವರವನ್ನು ಕರುಣಿಸಿದೆ, ಶುಭವಾಗಲಿ, ಹೋಗು. 14 ಲೋಕಗಳನ್ನು ಕಡು ಸಮರ್ಥನಾಗಿ ಬೆರೆದು ಅಜಯ ಧೀರನಾಗಿ ಗೆಲು. ಅಷ್ಟ ದಿಕ್ಪಾಲಕರನ್ನು ದೇವತೆಗಳಿಗೆ ದಿವ್ಯ ಭಕ್ತನಾಗಿ ರಾಜ್ಯಭಾರ ಮಾಡು. ದುಡುಕಬೇಡ, ದುಡುಕಿ ಕೆಡಬೇಡ. ಹೋಗು, ನೀನು ರಾಜ್ಯಭಾರ ಮಾಡು. ಧನ್ಯೋಸ್ಮಿ, ಧನ್ಯೋಸ್ಮಿ, ಧನ್ಯೋಸ್ಮಿ. ಈ ಬ್ರಹ್ಮನು ಎಂದು ಯಾರು ಎಲ್ಲಿಯೂ ಕಂಡರಿಯದ ನನ್ನ ಮಹಾನ್ ಅದ್ಭುತವಾದ ಕೋರಿಕೆಗೆ ತಾತಸ್ತು ಎಂದು ಬಿಟ್ಟನು. ಇನ್ನು ಯುಗ ಯುಗಗಳೇ ಕಳೆದರು ಇನ್ನು ನಮಗೆದುರಾಗಿ ನಿಲ್ಲಬಲ್ಲ ವೀರನು ಧೀರನು ಈ ಬ್ರಹ್ಮಾಂಡದಲ್ಲಿ ಆದಾವನಿರುವನು, ಆದಾವನಿರುವನು. ಪಡೆದಿರುವೆನು ಬ್ರಹ್ಮನಿಂದ ಪ್ರಚಂಡವರ ಬಲ, ಕಾಡಿಲಿಡುವೆನು ಹರಿಹರರ ಸಿಡಿಲಾರ್ಥಕ್ಕೆ ಸಮನಾಗಿರುವುದು ಈ ಬ್ರಹ್ಮಾಸ್ತ್ರದ ಬೆಂಬಲ. ಈ ನಿಶುಂಭನವರ ಶಕ್ತಿ ಎಂದೆಂದಿಗೂ ಅಚಲ, ಅಚಲ. ಶುಂಭಾಸುರನ ಪಡಾಕೆಣಕುವರುಂಟೆ, ನಿಶುಂಭಾಸುರನ ಪಡಾಕೆಣಕುವರುಂಟೆ. ಪುರದೊಳರಿಯ ಸಿರವ ಕಡಿದು ಬರದಿ ಮೆರವೆ ತರೆಯಲು, ಪುರದೊಳರಿಯ ಸಿರವ ಕಡಿದು ಬರದಿ ಮೆರವೆ ತರೆಯಲು. ನಿಶುಂಭಾಸುರನ ಪಡಾಕೆಣಕುವರುಂಟೆ, ನಿಶುಂಭಾಸುರನ ಪಡಾಕೆಣಕುವರುಂಟೆ. ಸುರಾಧಿಪರನ್ನು ಪರಾಜಯಿಸುವೆ, ದುರುಳ ದಿವಿಜರ ಮೆಟ್ಟಿ ತುಳಿಯುವೆ. ಸುರಾಧಿಪರನ್ನು ಪರಾಜಯಿಸುವೆ, ದುರುಳ ದಿವಿಜರ ಮೆಟ್ಟಿ ತುಳಿಯುವೆ. ಕೆರಳಿ ನಿಂತರೆ ಹರೆಯ ಉಳಿಸುವೆ, ಕೆರಳಿ ನಿಂತರೆ ಹರೆಯ ಉಳಿಸುವೆ. ಸುರನರವರ ಸೂರ ನೆನೆಸಿ ಮಿಗಿಲೆನಿಸುತ್ತ ಮೆರವೆ ಜಗದಿ, ಸುರನರವರ ಸೂರ ನೆನೆಸಿ ಮಿಗಿಲೆನಿಸುತ್ತ ಮೆರವೆ ಜಗದಿ. ಶುಂಭಾಸುರನ ಪಡಾಕೆಣಕುವರುಂಟೆ, ಈ ಶುಂಭಾಸುರನ ಪಡಾಕೆಣಕುವರುಂಟೆ. ದುರದೊಳರಿಯ ಸಿರವ ಕಡಿದು ಬರದಿ ಮೆರವೆ ದರೆಯಳು, ದುರದೊಳರಿಯ ಸಿರವ ಕಡಿದು ಬರದಿ ಮೆರವೆ ದರೆಯಳು. ಶುಂಭಾಸುರನ ಪಡಾಕೆಣಕುವರುಂಟೆ, ನಿಶುಂಭಾಸುರನ ಪಡಾಕೆಣಕುವರುಂಟೆ. ಬ್ರಹ್ಮನಿಂದ ವರ ಪಡೆದು ಬಂದಿದ್ದಾಯಿತು. ಇನ್ನು ಈ ಪಡವೆಯನ್ನು ಪುಡಿ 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 ಕೈದು ಲೋಕ ಲೋಕಗಳನ್ನೇ ಗಡಗಡನೆ ನಡೆಸಿ ಆದರೆ ಬಂದವರನ್ನು ಪುಡಿ ಪುಡಿ ಕೈದು ತಾಡವಿಲ್ಲದೆ ಆ ಪರದೇವತೆಗಳ ಕಡಿದು ಕಾಡು ಸಮರ್ಥರೆಂದೆನಿಸಿ ಮೆರೆಯುತ್ತಿರುವ 3 ಲೋಕದೊಡೆಯರಾದ ಶುಂಭ, ಈ ನಿಶುಂಭ ಸಮರುಂಠೆ ಜಗದಿ, ಸಮರುಂಡೆ ಜಗದಿ.
ಸರದೀರ ದೈತ್ಯನಿಗೆ ಸಮನಿ ಹೊರೆದರೊಳಗೆ ಹೊರಪಡದ ನನ್ನನ್ನು ಕೆಣಕುವರ ರಣದೆ ಸುರದೀರ ದೈತ್ಯನಿಗೆ ಸಮನಿ ಹೊರೆದರೊಳಗೆ ಹೊರಪಡದ ನನ್ನನ್ನು ಕೆಣಕುವರ ರಣದೆ ಹೊರಪಡದ ನನ್ನನ್ನು ಕೆಣಕುವರ ರಣದೆ ತೋರಿ ವೈರಿಗಳ ಕಡಿದಿಡುವೆ ಶೌರ್ಯವನ್ನು ನಾನ್ ತೋರಿ ವೈರಿಗಳ ಕಡಿದಿಡುವೆ ಯಾರಿಗರು ವಿಜಯ ಬೇರಿಯ ನಾವಡುವೆ ಸರಿಸಾಟಿ ಯಾರಿಗರು ವಿಜಯ ಬೇರಿಯ ನಾವಡುವೆ ದೈತ್ಯನಿಗೆ ಸಮನಿಗರೆದರೊಳೆ ಹೊರಪಡದ ನನ್ನನ್ನು ಕೆಣಕುವರೆ ರಣದೆ ಹೊರಪಡದ ನನ್ನನ್ನು ಕೆಣಕುವರೆ ರಣದೆ ಮಹಾರಾಜಾಧಿರಾಜ ರಾಜ ಪರಮೇಶ್ವರ ಪರಮ ಧರ್ಮಾವತಾರ ದಾನವ ಕುಲವಂಶಾಭರಣ ತ್ರಿಲೋಕಭೂಷಣ ಸರ್ವ ರಾಕ್ಷಸ ವಂದಿತ ಶುಂಭ ನಿಶುಂಭ ಚಕ್ರವರ್ತಿಗಳಿಗೆ ಸುರಕುಲಕ್ಕೆ ನಾವು ಹೊರಸರೆಂಬುದನ್ನು ನರಿದು ತರೆಯೊಳಗೆ ಹರಿಹರರ ಯಾಚಿ ಪರ ಬರದೆ ಅವರು ಜನಿಶುಂಭ ಸುರಕುಲಕ್ಕೆ ನಾವರಸರೆಂಬುದನ್ನು ನರಿದು ತರೆಯೊಳಗೆ ಹರಿಹರರ ಯಾಚಿ ಪರ ಬರದೆ ತರೆಯೊಳಗೆ ಹರಿಹರರ ಯಾಚಿ ಪರ ಬರದೆ ಶುಂಭಾನಿ ಶುಂಭರನು ಕೆಣಕುವರ ರಣದೆ ಶುಂಭಾನಿ ಶುಂಭರನು ಕೆಣಕುವರ ರಣದೆ ಕುಂಬಿಣಿಯೊಳವನಿಹ ನಾ ಕಾಣೆ ಜಗದೆ ಸಹೋದರ ಕುಂಬಿಣಿಯೊಳವನಿಹ ನಾ ಕಾಣೆ ಜಗದೆ ಸುರಕುಲಕ್ಕೆ ನಾವು ರಸರೆಂಬುವುದನ್ನರಿದು ತರೆಯೊಳಗೆ ಹರಿಹರರ ಯಾಚಿ ಪರೆ ಬರದೆ ತರೆಯೊಳಗೆ ಹರಿಹರರ ಯಾಚಿ ಪರೆ ಬರದೆ ಭುವನ ಬ್ರಹ್ಮಾಂಡವೇ ತರತರನ ನಡುಗೆ ಅನುಗ ಅಣ್ಣ ಭುವನ ಬ್ರಹ್ಮಾಂಡವೇ ತರತರನ ನಡುಗೆ ವಿವಿಧ ದಿಕ್ಪಾಲಕರ ಗಡಗಡನೆ ನಡುಗೆ ಅಣ್ಣ ವಿವಿಧ ದಿಕ್ಪಾಲಕರ ಗಡಗಡನೆ ನಡುಗೆ ಸುರಕುಲಕ್ಕೆ ನಾವು ಎಂಬುದನ್ನು ತರೆಯೊಳಗೆ ಹರಿಹರರ ಯಾಚಿ ಪರೆ ಬರದೆ ತರೆಯೊಳಗೆ ಹರಿಹರರ ಯಾಚಿ ಪರೆ ಬರದೆ ತರೆಯೊಳಗೆ ಹರಿಹರರ ಯಾಚಿ ಪರೆ ಬರದೆ ಸಹೋದರ ಅಣ್ಣ ಆ ಪರಶಿವನು ಯಾರು ಎಲ್ಲೂ ಎಂದು ಕಂಡರಿಯದಂತಹ ನನ್ನ ಅತ್ಯದ್ಭುತವಾದ ಕೋರಿಕೆಗಳಿಗೆ ತಥಾಸ್ತು ಎಂದು ಬಿಟ್ಟ. ಇನ್ನು ಚಂಡ ಪ್ರಚಂಡ ಧೋರ್ಧಂಡರಾಗಿ ಬ್ರಹ್ಮಾಂಡವನ್ನೇ ಜಯಿಸಿ ನಮಗೆದುರಾದವರನ್ನು ಸೇನೆ ಬಡಿದು ಮಹಾಪೌರುಷಶಾಲಿಗಳಾಗಿ 14 ಲೋಕಗಳನ್ನೇ ಧೂಳಿಪಟ ಮಾಡುವ ನಮ್ಮ ಈ ಅತ್ಯಂತ ಶಕ್ತಿಯುತವಾದ ವೈಭವಕ್ಕೆ ಈ ಭುವನತ್ರಯದಲ್ಲಿ ಯಾರೂ ಇಲ್ಲ. ಅಣ್ಣ, ಈ ನಮ್ಮ ಮಹದಾರ್ಭಟಕ್ಕೆ ಅನೇಕ ಅರಸರ ಎದರಿ ಬೆದರಿ ಬೆಂಡಾಗಿ ದಿಕ್ಕೆಟ್ಟು ದಿಕ್ಕೋಪಾಲಾಗಿ ತಮ್ಮ ಕಪ್ಪ ಕಾಣಿಕೆಗಳನ್ನು ತಂದೊಪ್ಪಿಸುತ್ತಿರುವರು. ಅಣ್ಣ, ಈ ನಮ್ಮ ವೈಭವದ ವಿಜಯ ಬೇರಿಯು ದಶ ದಿಕ್ಕುಗಳಲ್ಲೇ ಬೋರ್ಗೆರೆಯುತ್ತಿರುವಾಗ ಇನ್ನು ನಮಗೆ ಎದುರಾಗಿ ನಿಲ್ಲಬಲ್ಲ ವೀರನು ಧೀರನು ಈ ಬ್ರಹ್ಮಾಂಡದಲ್ಲಿ ಅದಾವನಿರುವನು. ಅಣ್ಣ, ಈಗ ನಾವು ಈ ಬ್ರಹ್ಮಾಂಡದ ನಾಯಕರಾದೆವು. ಆದರೇನು ಅನುಜನಿ ಶುಂಭ? ಅಣ್ಣ, ಇಷ್ಟೆಲ್ಲ ಇದ್ದರೂ ನನಗೆ ಸಮಾಧಾನವಿಲ್ಲಣ್ಣ, ನನಗೆ ಸಮಾಧಾನವಿಲ್ಲ. ಏಕೆ ನಿಶುಂಭ? ಅಣ್ಣ, ಆದಮ ಇಂದ್ರನನ್ನು ಕಾಲಿನಿಂದ ಒದ್ದು
ಅವನನ್ನು ಸ್ಥಾನಭ್ರಷ್ಟನನ್ನಾಗಿ ಮಾಡಿ ಅಲ್ಲಿರುವ ಕಾಮಧೇನು, ಕಲ್ಪವೃಕ್ಷ ಮುಂತಾದ ಸೌಭಾಗ್ಯ ರಾಶಿಗಳನ್ನು ಸೂರೆಗೊಳ್ಳಬೇಕು. ಸುರದಿಕ್ಪಾಲಕರೇ ನಮ್ಮ ಹಡಿಯಾಳಾಗಬೇಕು. ಇದೇ ನನ್ನ ಮಹದಾಜ್ಞೆ. ಇದಕ್ಕೆ ನಿನ್ನ ಇಚ್ಛೆಯೇನಣ್ಣ? ಸರಿ, ಈಗಲೇ ವರ್ಣವನ್ನು ಅಮರೇಂದ್ರನಿರುವ ಅಮರಾವತಿಗೆ ಆದಮ ಇಂದ್ರನನ್ನು ಕಾಲಿನಿಂದ ಒಡೆದು ಆತನ ಸಿಂಹಾಸನಕ್ಕೆ ನಾವೇ ಅಧಿಪತಿಯರಾಗೋಣ. ನಡೆಸು ರಥವನ್ನು ಸ್ವರ್ಗಲೋಕಕ್ಕೆ. ನಡೆಯೋಣ, ಈಗಲೇ ಹೋಗುವ. ಸಹೋದರ ಅಣ್ಣ, ದುರಂತ ಚಲೋ ಧಿಂದಿಗ ಸ್ವರೂಪನ ದುರಂತ ಚಲೋ ಧಿಂದಿಗ ಸ್ವರೂಪನ ಏ ಶುಂಭನಿಗೆ ಸಮನ್ಯಾರಿಹರು ಅರುಣ ಅಣ್ಣ, ಶುಂಭನಿಗೆ ಸಮನ್ಯಾರಿಹರು ದುರೋಗ್ರಹೀನರ ತರಾಗ ಕೆಳೆದು ದುರೋಗ್ರಹೀನರ ತರಾಗ ಕೆಳೆದು ಸುದೇಯ ಸೌಂದ್ರನ ಮೃದವನ ಮುರಿವೆ ಸುದೇಯ ಸೌಂದ್ರನ ಮೃದವನ ಮುರಿವೆ ಸುರೋಧಿಪನ ಗೆಲ್ವೆ ಸಮರೋಧಿ ಸಮರೋಧಿ ಸುರೋಧಿಪನ ಗೆಲ್ವೆ ಎಂದಣ್ಣ ಮದವನ್ನು ಮುರಿದು ರಣದೊಳಗವನ ತಿರವನ್ನು ಕಡಿದು ಎಂದಣ್ಣ ಮದವನ್ನು ಮುರಿದು ರಣದೊಳಗವನ ತಿರವನ್ನು ಕಡಿದು ಔರತಿ ಮೆರೆಯುವ ನಮಗೆನ್ನಾರು ವೈಭವದಿಂದಲೇ ಮೆರೆಯುವ ನಮಗೆನ್ನಾರು ಮೆರೆಯುವ ನಮಗೆ ರಂತ ಚಲತಿ ದುರಂತ ಸ್ವರೂಪನ ದುರಂತ ಸ್ವರೂಪನ ಶುಂಭನಿಗೆ ಸಮನಾರಿಹರೇ ಶುಂಭನಿಗೆ ಸಮನ್ಯಾರಿಹರು ಈ ಶುಂಭನಿಗೆ ಸಮನ್ಯಾರಿಹ ದುರೋಗ್ರಹೀನರ ತರಾಗ ಕೆಳೆದು ಅನುಜ ದುರೋಗ್ರಹೀನರ ತರಾಗ ಕೆಳೆದು ಸುದೇಯ ಸಾಂದ್ರನ ಮದವನ ಮುರಿವೆ ಸುದೇಯ ಸಾಂದ್ರನ ಮದವನ ಮುರಿವೆ ಸುರೋಧಿಪನ ಗೆಲ್ವೆ ಸಮರೋಧಿ ಸುರೋಧಿಪನ ಗೆಲ್ವೆ ಸಮರೋಧಿ ಸುರೋಧಿಪನ ಗೆಲ್ವೆ. ಯಾರಲ್ಲಿ ಏನಪ್ಪಣೆ? ಸ್ಥಾನಕ್ಕೆ ನರ್ತಕಿಯರನ್ನು ಬರಮಾಡತಕ್ಕದ್ದು? ಅಪ್ಪಣೆ ಮಹಾಪ್ರಭು. ಏನಿ ಮಗನಂದ ಬೇವು ಭಾವಿನಿಗೆ ನೀ ಸಂಭ್ರಮದಂದವೇ ಬಲು ಚಂದವೇ ಏನಿ ಮಗನಂದ ಬೇ ಏನಿ ಮೃತ ಮೋದ ಏನಿ ಮೌರಜನಾದ ಏನಿ ಜೀವೋನ್ಮಾದ ಏನಿ ವಿನೋದ ಏನಿ ಮಗನಂದ ಬೇ ಡಕ್ಕೆಯ ಶಿರಕೆತ್ತಿ ತಳೆಗೊಲಿಂ ಕಟ್ಟಿ ತಕ್ಕಿಟ ಧಿಮಿಕಿಟ ತಕ ಜನುರೆನಿಸಿ ಕುಕ್ಕುದೆ ಚರಣವ ಕುಳುಕುದೆ ಕಾಯವ ಸೊಕ್ಕಿದ ಕುಣಿತವ ಕುಣಿವನಿಯಲೆ ಬಾ ಏನಿ ಮಗನೇ ಉಭಾವಿನಿ ಮನಂದವೇ ಬಲು ಚಂದವೇ ಏನಿ ಮಹಾನ ಆರು ನಿನ್ನಯ ಹೃದಗಾರದಿ ನರ್ತಿಸಿ ಮರಶುರತೆಯ ಪ್ರಕಾಶಿಸುತ್ತೀರ್ಪ ಆರು ನಿನ್ನಯ ಹೃದಗಾರದಿ ನರ್ತಿಸಿ ಮರಶುರತೆಯ ಪ್ರಕಾಶಿಸುತ್ತೀರ್ಪ ಸ್ಮೇರವದನ ನಮ್ಮ ಚನ್ನಕೇಶವರಾಯ
ಕೇಶವರಾಯ ಸ್ಮೇರವದನ ನಮ್ಮ ಚನ್ನ ಕೇಶವರಾಯ ಓರೆಗಣ್ಣಿಂ ಸನ್ನೆ ತರುತ್ತಲಿಗಲೇನೆ ಓರೆಗಣ್ಣಿಂ ಸನ್ನೆ ತರುತ್ತಲಿಗಲೇ ಏನಿ ಗಮದನಿಸ ಏನಿ ಸಗಮದಸ ಏನಿ ಮಗನಂದವೇ ಓಭ ಮಿನಿಗೆ ನೀ ಸಂಭ್ರಮದಂದವೇ ಬಲಚಂದವೇ ಏನಿ ಮಗನಂದವೇ ಏನಿ ಮಗಾನಂದವೇ ಏನಿ ಮಗಾನಂದವೇ ಏನಿ ಮಗಾನಂದವೇ ಯಾರಲ್ಲಿ ಈ ನರ್ತಕರಿಗೆ ಸೂಕ್ತವಾದ ಬಹುಮಾನವನ್ನು ಕೊಟ್ಟು ಕಳಿಸಿರಿ. ಪರಮ ಸಂಭ್ರಮತೆ ಸುರಲೋಕ ನಾಡುವೆ ಪರಮ ಸಂಭ್ರಮತೆ ಪರಮ ಸಂಭ್ರಮತೆ ಸುರಲೋಕ ನಾಡುವೆ ಪರಮ ಸಂಭ್ರಮತೆ ತೀರನೆನಿಸಿ ಧೋರಣೆಗಳು ಘೋರ ಭೋಗದ ಪದವಿಯೊಳಗೆ ತೀರನೆನಿಸಿ ಧೋರಣೆಗಳು ಘೋರ ಭೋಗದ ಪದವಿಯೊಳಗೆ ಬೆರೆಯತೆಗ ಸ್ವರ್ಗಾಧಿಪತಿಗೆ ಬೆರೆಯತೆಗ ಸ್ವರ್ಗಾಧಿಪತಿಗೆ ಸಮರು ಕಾಣೆನು ಮೂರು ಲೋಕದೆ ಸಮರು ಕಾಣೆನು ಮೂರು ಲೋಕ ಪರಮ ಸಂಭ್ರಮತೆ ಸುರಲೋಕ ನಾಳುವೆ ಪರಮ ಸಂಭ್ರಮತೆ ಮಣಿಸಿ ದೈತ್ಯರನ್ನೆಲ್ಲ ಕಡಿದು ದೇವರಾಜನಾಗಿ ಮೆರವೆ ಮಣಿಸಿ ದೈತ್ಯರನ್ನೆಲ್ಲ ಕಡಿದು ದೇವರಾಜನಾಗಿ ಮೆರವೆ ತೆರೆಯೊತ್ತಿನ ಸ್ವರ್ಗಾಧಿಪತಿಗೆ ಮೆರೆಯೊತ್ತಿನ ಸ್ವರ್ಗಾಧಿಪತಿಗೆ ಸಮರು ಕಾಣೆನು ಮೂರು ಲೋಕದೆ ಸಮರು ಕಾಣೆನು ಮೂರು ಲೋಕ ಪರಮ ಸಂಭ್ರಮತೆ ಸುರಲೋಕ ನಾಡು ಪರಮ ಸಂಭ್ರಮತೆ ದುಷ್ಟನಾದ ಮಹಿಷಾಸುರನ ಸಂಹರಿಸಿದ ಅಂಬಿಕಾದೇವಿ ಅನುಗ್ರಹದಿಂದ ಇನ್ನು ನಮಗೆ ಯಾರು ಶತ್ರುಗಳು ಇಲ್ಲದಂತಾದರು. ಅದು ಅಲ್ಲದೆ ನಮ್ಮ ರಾಜ್ಯ ಕೋಶಗಳು ಮತ್ತು ಸಕಲ ಸೌಭಾಗ್ಯಗಳು ಮತ್ತೆ ನಮಗೆ ದೊರಕಿದವು. ಇನ್ನು ನಮಗೆ ಯಾರ ತೊಂದರೆಯೂ ಇಲ್ಲದಂತಾಯಿತು. ದಿಕ್ಪಾಲಕರಾದ ಅಗ್ನಿ ವಾಯುವರುಣಾದಿಗಳೇ ನಿಮ್ಮ ಕಾರ್ಯವು ಹೇಗೆ ನಡೀತಿದ್ದೆಂದು ತಿಳಿಸುವಿರಾ? ಮಹಾಪ್ರಭು, ನನ್ನ ಕಾರ್ಯವು ಬಹು ಸುಸಂಗವಾಗಿ ನಡೆಯುತ್ತಿದೆ. ಅಗ್ನಿಯಾಗಾದಿಗಳ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ನಡೆಯುತ್ತಿದೆ. ಎಲ್ಲ ಋಷಿ ಮುನಿಗಳು ಮುಂದೇನಪ್ಪಣೆ? ಹಲೇ ಬೇಷ್ ಸಂತೋಷ. ಈ ಪೀಠವನ್ನು ಅಲಂಕರಿಸಿದ ನನಗೂ ವರುಣ, ನಿನ್ನ ಕಾರ್ಯವೇ ಹೇಗೆ ನಡೀತಿದೆ? ಸಚಿಪತಿ, ಕಲಾಕಾಲಕ್ಕೆ ಮಳೆ ಬೆಳೆಯಾಗಿ ಜನರು ಉಂಡುಟ್ಟಿ ಸುಖವಾಗಿದ್ದರೆ ಅಭಿಷೇಕಗಳು ಪುಣ್ಯಕ್ಷೇತ್ರಗಳಿಂದ ಭೂಮಂಡಲವೇ ಆನಂದದಿಂದ ನಲಿಯುತ್ತದೆ. ಹಲೇ ಬೇಷ್ ಸಂತೋಷವಾಯಿತು. ಈ ಪೀಠವನ್ನು ಅಲಂಕರಿಸು. ವಾಯು, ನಿನ್ನ ಕಾರ್ಯವೇ ಹೇಗೆ ನಡೀತಿದೆ? ಮಹಾಪ್ರಭು, ನನ್ನ ಕಾರ್ಯವು ನಿರ್ವಿಘ್ನವಾಗಿ ನಡೆಯುತ್ತಿದೆ. ಭೂಮಂಡಲವು ಸುಗಂಧ ದ್ರವ್ಯಗಳು ಪೂಜಾ ಪುನಸ್ಕಾರ ಸೌಂದರ್ಯದಿಂದ ನಯನಳಿಸುತ್ತಿದ್ದಾಳೆ. ಹಾಗಾದರೆ ನನ್ನ ಸೌಭಾಗ್ಯಕ್ಕೆ ಸರಿ ಸಮಾನರು ಯಾರೂ ಇಲ್ಲದಂತಾದರು. ಈ ತ್ರಿಭುವನಗಳಿಗೆ ನಾನೇ ಭಾಗ್ಯಶಾಲಿ. ನನ್ನ ಸುಂದರ ರತ್ನಗಳಾದ ರಂಬೆ, ಊರ್ವಶಿ, ಮೇನಕೆ, ತಿಳೋತ್ತಮೆ ಮುಂತಾದ ಸುರ ಸುಂದರಿಯೊಂದಿಗೆ ಸುಖ ಭೋಜನಗಳಿಂದ ಅಮೃತ ಪಾನದಲ್ಲಿ ತೇಲಾಡುತ್ತೇನೆ.
ನಾರಾಯಣ ನಾರಾಯಣ. ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ನಾರಾಯಣ ನಾರಾಯಣ. ಅಂಬುಜನಾಭನ ಹಂಸವಿಲ್ಲದಾನನ ಅಂಬುಜನಾಭನ ಹಂಸವಿಲ್ಲದಾನ ತುಂಬು ಮಾಯವಯ್ಯ ಲೀಲೆಯು ತುಂಬು ಮಾಯವಯ್ಯ ಲೀಲೆಯು ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ನಾರಾಯಣ ನಾರಾಯಣ. ಜಗವ ತುತಿಸಿ ಗತಿ ಸೂತ್ರವನಾಡಿಸಿ ಜಗವ ತುತಿಸಿ ಗತಿ ಸೂತ್ರವನಾಡಿಸಿ ನಗು ನಗುತ್ತಾ ಕೊನೆ ಮಾಯ ಬೀಸಿ ನಗು ನಗುತ್ತಾ ಕೊನೆ ಮಾಯ ಬೀಸಿ ರಾಗದ ಭೋಗದ ಉರಿಯೋಳು ನಿಲ್ಲಿಸಿ ರಾಗದ ಭೋಗದ ಉರಿಯೋಳು ನಿಲ್ಲಿಸಿ ಆ ಬೊಂಬೆ ಈ ಬೊಂಬೆ ತಾನಾಗೆ ಕಲಿಯುವ ಆ ಬೊಂಬೆ ಈ ಬೊಂಬೆ ತಾನಾಗೆ ಕಲಿಯುವ ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ನಾರಾಯಣ ನಾರಾಯಣ. ನೀ ಸಾಗಿದಲು ಸ್ವಾತವೇ ನೀ ಸಾಗಿದಲು ಸ್ವಾತವೇ ಕಾಣಿದನಲೆ ಆಂತರ್ಯವೇನು ನಾರಾಯಣ ನಾರಾಯಣ. ನೀ ಕಾಣಿಸಲು ಸ್ವಾತವೇ ಕಾಣಿಸನಲೆ ಆಂತರ್ಯವೇನು ತಿಳಿದೇಲಯ ನಿನ್ನವಳ ಮರ್ಮ ತೋರಯ ತಿಳಿದೇಲಯ ನಿನ್ನವಳ ಮರ್ಮ ತೋರಯ ನಳಿನಾಶ ನಿನ್ನಾಯ ಸಂಕಲ್ಪವೇನಯ ನಳಿನಾಶ ನಿನ್ನಾಯ ಸಂಕಲ್ಪವೇನಯ ಬೊಂಬೆಯಾಟವಯ್ಯ ಬ್ರಹ್ಮಾಂಡವೇ ಆ ದೇವನಾಡುವ ಬೊಂಬೆಯಾಟವಯ್ಯ. ನಾರಾಯಣ ನಾರಾಯಣ. ಪೂಜ್ಯರಿಗೆ ವಂದಿಸುವೆನು. ಮಹೇಂದ್ರ ನಿನಗೆ ಮಂಗಳವಾಗಲಿ. ನೀನು ಕ್ಷೇಮವೇ? ಕ್ಷೇಮವಲ್ಲದೆ ಮತ್ತೇನು ನಾರದರೆ ಈ ಸ್ವರ್ಗಾಧಿಪತಿಯಾದ ನನಗೇನು ಕ್ಷಾಮವೇ? ಮಹೇಂದ್ರ ಬರುತ್ತದೆ ಬರುತ್ತದೆ ಇಷ್ಟರಲ್ಲಿ ಅಂತಹ ಕ್ಷಾಮ. ನಾರದರೆ ಏನು ಹೇಳುತ್ತಿರುವಿರಿ? ನನಗೇನು ಬರುತ್ತದೆ ಅಂತಹ ಕ್ಷಾಮ? ವೈರಿ ಎಂಬ ಮಹಾಕ್ಷಾಮ. ಪೂಜ್ಯರೇ, ತಾವು ವಿನೋದಕ್ಕಾಗಿ ಮಾತನಾಡಬೇಡಿ. ದಯವಿಟ್ಟು ನಿಜ ಸಂಗತಿಯನ್ನು ಮಹೇಂದ್ರ, ನಾನು ವಿನೋದಕ್ಕಾಗಿ ಹೇಳುತ್ತಿಲ್ಲ. ಭೂಮಂಡಲದಲ್ಲಿ ಶುಂಭಾನಿಶುಂಭರೆಂಬ ರಕ್ಕಸ ರುದಿಸಿ ರುದ್ರ ಬ್ರಹ್ಮರಿಂದ ಅಮೋಘವಾದ ವರಗಳನ್ನು ಪಡೆದು ಸಕಲ ಭೂಮಂಡಲವನ್ನೇ ಜಯಿಸಿ ಈಗ ದೇವಲೋಕಕ್ಕೆ ದಾಳಿಯಿಡಬೇಕೆಂದು ಬರುತ್ತಿರುವರು. ಹಾಗಾದರೆ ನಮಗೆ ಈ ಆತಂಕ ತಪ್ಪಿದ್ದಲ್ಲ. ಪೂಜ್ಯರೇ, ಅವರು ಮಹಾಪರಾಕ್ರಮಿಗಳೇನು? ಮಹಿಷಾಸುರನಷ್ಟು ಕಠೋರರೇ? ಅಯ್ಯೋ
ಅಯ್ಯೋ ಮಹೇಂದ್ರ, ಆ ಮಹಿಷಾಸುರನಿಗಿಂತಲೂ ಮಹಾಬಲವುಳ್ಳವರು ಹಾಗೂ ಶಕ್ತಿಶಾಲಿಗಳು. ಶುಂಭನೆಂಬುವನೇ ಅರಸ, ಅವನಿಗೆ ಮಂತ್ರಿ ಎಂದರೆ ಅವನ ಸಹೋದರನಾದ ನಿಶುಂಭಾಸುರನು. ಅಯ್ಯಪ್ಯೂಜರ್ಯೆ, ನಮ್ಮ ಗತಿ ಇನ್ನೇನಿದೆ? ಎಲ್ಲ ಪರಶಿವನೇ ಬಲ. ಸುರದಿಕ್ಪಾಲಕರೇ, ನೀವೇಕೆ ಎದುರುತ್ತೀರಿ? ನಿಮ್ಮ ಇಂದ್ರನ ಕೈಯಲ್ಲಿ ವಜ್ರಾಯುಧವಿಲ್ಲವೇ? ಹೌದು, ಯಾರು ಹೆದರಬೇಡಿ. ದಿಕ್ಪಾಲಕರಾದ ಅಗ್ನಿವಾಯು ವರುಣಾದಿಗಳೇ, ಯಾರು ಹೆದರಬೇಡಿ. ಈ ಸಹಸ್ರಾಕ್ಷರ ಮುಂದೆ ಅವರು ಯಾರು ನಿಲ್ಲಲಾರರು. ಹೌದೌದು, ಹಿಂದೆ ನೋಡಲಿಲ್ಲವೇ ಮಹಿಷಾಸುರನ ಸಂಗಡ ಯುದ್ಧ? ಹೇ ಮಹೇಂದ್ರ, ಸುಮ್ಮನೆ ನನ್ನ ಮುಂದೆ ನಿನ್ನ ಅಹಂಕಾರವನ್ನು ತೋರಬೇಡ. ಮೊದಲು ಎಲ್ಲರೂ ವೈಕುಂಠಕ್ಕೆ ಹೋಗೋಣ ನಡಿ. ನಾರಾಯಣನಿಗೆ ಈ ವಿಷಯವನ್ನು ತಿಳಿಸಿ ಮುಂದಿನ ಕಾರ್ಯಕ್ಕೆ ನೆರವಾಗೋಣ. ಮಹೇಂದ್ರ, ತನ್ನ ಪರಾಕ್ರಮದ ಬಗ್ಗೆ ಇಷ್ಟೊಂದು ಅಸಡ್ಡೆಯಿಂದ ಮಾತನಾಡಬೇಡಿ. ಆಗ ಮಹಿಷನ ಸಂಗಡ ವಿವೇಚನೆ ಇಲ್ಲದೆ ಯುದ್ಧ ಮಾಡಿದ್ದಕ್ಕೆ ಹಾಗಾಯ್ತು. ಮತ್ತೆ ಮತ್ತೆ ಹಾಗಾಗಲು ಬಿಡುವನೇ? ಇನ್ನು ನೋಡಿ ಈ ಅಮರೇಂದ್ರನ ಅಪರಿಮಿತವಾದ ಪರಾಕ್ರಮವನ್ನು. ಮಹೇಂದ್ರ, ನಾರದರ ಮಾತನ್ನು ಅಳಗಡೆಯಬೇಡ. ಎಲ್ಲರೂ ವೈಕುಂಠಕ್ಕೆ ಹೋಗಿ ಆ ನಾರಾಯಣನಿಗೆ ಈ ವಿಷಯವನ್ನು ತಿಳಿಸೋಣ. ನಡೆಯಿರಿ, ಹೋಗೋಣ. ಹೌದು ಮಹೇಂದ್ರ, ಜಾಗ್ರತೆ ನಡೆಯಿರಿ. ಆ ರಕ್ಕಸರೇನಾದರೂ ನಮ್ಮಗಳ ಮೇಲೆ ಇದ್ದಕ್ಕಿದ್ದಂತೆ ದಾಳಿ ಇಟ್ಟರೆ ನಾವು ಸಹ ಬಹುಘೋರ ಕಷ್ಟಗಳನ್ನು ಅನುಭವಿಸಬೇಕಾಗುವುದು. ಮೊದಲು ಇಲ್ಲಿಂದ ನಡೆಯಿರಿ, ಹೋಗೋಣ. ನೀವೇ ಹೋಗಿ, ನಾನು ಬರುವುದಿಲ್ಲ. ಅವನು ಎಂತಹ ವೀರನೇ ಬರಲಿ, ಈ ಮಜ್ಜಾಯುಧದಿಂದ ಛಿದ್ರ ಛಿದ್ರ ಮಾಡಿದ ಓಚ್ಚರೈ ಆ ದಾನವ ಕುಂಡಿಗಳು ಏನು ಮಾಡಬಲ್ಲರು? ಈ ಅಮರೇಂದ್ರನನ್ನು ಗೆಲ್ಲುವುದು ಸಾಧ್ಯವಿಲ್ಲ. ಆಗ ವಿವೇಚನೆ ಸೋತು ಹೋದೆ. ಈಗ ಪದೇ ಪದೇ ಸೋತು ಸಾಯುವ ಹೇಳಿ ಎಂದುಕೊಂಡಿರ ನನ್ನನ್ನು. ನೀವೇ ಹೋಗಿ. ಹೇ ಶುಂಭಾಸುರ ಚಕ್ರವರ್ತಿಗಳಿಗೆ ಬಹುಮನ ಬಹುಮನ ಬಹುಮನ. ಈಗಲಾದರೂ ಕೇಳಿಸಿದೆ ಆ ರಾಕ್ಷಸರ ಆರ್ಭಟವು. ಅದು ಅವರು ಇತ್ತಲೇ ಬರುತ್ತಿರುವ ನಾರಾಯಣ ನಾರಾಯಣ. ಹುಡುಗಿನ ಭರ ನಡುವೆ ಭರ ತಿಳಿದೊಳೆದು ಅರ್ಚಿಸಿದ ನಿಮಿಷದೇ ಹಡಿದು ಕೊಡಿ ಪುಡಿ ದೈವೆ ಸಮರದಲ್ಲಿ ಅಮರೇಶ. ಬಿಡಿದಾಕದೋಳ್ ನಿನ್ನಯ ಬಿಡಿದಾಕದೋಳ್ ನಿನ್ನಯ ಕಡಿ ಕಡಿದು ವಿಜಯ ವಿಖ್ಯಾತಿಯ ಪಡೆವೇ. ಬಿಡೋ ಬಿಡೋ ಘಡಿತನದ ಸಡಗರವನ್ನಡಗಿಸುವೆ. ಬಿಡೋ ಬಿಡೋ ಘಡಿತನದ ಸಡಗರವನ್ನಡಗಿಸುವೆ. ಸಂಧಿಸಿ ಸಮಾರದಲ್ಲಿ ನೀ ಸರಿಯ ನನಗೆ ಅಮರೇಶ. ನಡಿವೇಂ ಶುಂಭಾಸುರನೇ, ನಡಿವೇಂ ಶುಂಭಾಸುರನೇ, ಬಲಿ ಕೊಡುವೆ ರಣರಂಗದಲ್ಲಿ ನಿನ್ನವ ಸೈನ್ಯ ಸುಡುವೆ. ಅಮರಾವತಿ ನಾಡುವಾದ ಅಮರೇಂದ್ರ, ಮೊದಲು ಬಿಡು ನಿನ್ನ ಸ್ವರ್ಗವನ್ನು.
ಇಲ್ಲವಾದರೆ ನಿನ್ನ ಮಸ್ತಕವು ಓಡಾಗಿತು. ಸುಮ್ಮನೆ ಬಿಟ್ಟು ಹೊರಡು ರಣ ಹೇಳಿ. ರಾಯ್ ದೋಷ್ಟ ದೈತ್ಯನೆ, ದೇವದಾನವರಲ್ಲಿ ದೇವತೆಗಳಿಗೆ ಜಯ ಖಂಡಿತ, ನಿಮ್ಮಂತಹ ಪಾಪಾತ್ಮಕರಿಗೆ ಜಯವಿಲ್ಲ. ಸೋಮನೆ ಹಿಂತಿರುಗು ಭ್ರಷ್ಟನೇ. ಈ ನನ್ನ ವಜ್ರಾಯುಧದ ಅಲ್ಲಿಗೆ ನಿನ್ನ ರುಂಡಗಳನ್ನೇಕೆ ಕೊಡುತ್ತೀರಿ ಭ್ರಷ್ಟನೇ? ಈ ಅಮರೇಂದ್ರನನ್ನು ಗೆಲ್ಲಲು ಅಸಂಭವ ಅಸಂಭವ ಅಸಾಧ್ಯ. ಎಲ್ಲವೋ ಅದಮ ದೇವೇಂದ್ರ, ರುದ್ರನಿಂದ ಭದ್ರ ವರಗಳನ್ನು ಪಡೆದಿರುವ ಈ ಮಹದೈತ್ಯನ ಮಸ್ತಕದಿಂದ ನಿನ್ನ ಮಸ್ತಕವು ಛೇದ್ರವಾಗುವುದನ್ನು ತಿಳಿದು ಸುಮ್ಮನೆ ಬಿಟ್ಟು ಹೊರಡು ರಣ ಹೇಳಿ. ಕ್ರೂರ ರಕ್ಕಸ, ಮೇಘ ಮಿಂಚಿನ ಅರಮನೆಗಳಲ್ಲಿ ಮಿಂಚಿನಂತೆ ಮಿಂಚಿ ಸಂಚು ಹಾಕಿ ನಿಮ್ಮಂತಹ ಕಡು ವಂಚಕ ರಕ್ಕಸರ ಕಂಠಗಳನ್ನು ತಲೆದುರುಳಿಸುವ ಈ ವಜ್ರಾಯುಧದ ಮುಂದೆ ನಿನ್ನ ಅಹಂಕಾರವೇ ಮದ ಅಂತ. ಎಲ್ಲವೋ ದೇವ ಪುಣ್ಯ ದೇವ ಹದಮ, ಸಕಲ ಭೂಮಂಡಲಗಳನ್ನೇ ಧಗಧಗನೆ ಒರೆಸಿ ನವಗ್ರಹಗಳನ್ನೇ ಪಟನೆ ಪುಡಿ ಮಾಡಿ ಜಗನೆ ಜ್ವಲಿಪ ಜ್ವಾಲೆಯಿಂದ ದೇವಲೋಕವನ್ನು ಭಸ್ಮ ಮಾಡುವ ಈ ಭಯಂಕರ ಭೀಕರ ತ್ರಿಲೋಕ ಅಗ್ರ ಶೂರ ಶುಂಭನೆದುರು ಯುದ್ಧ ಮಾಡುವೆ ಮದಾಂಧ. ನಾನು ಹಬ್ಬರಿಸಿ ಬೊಬ್ಬೆ ಇಟ್ಟು ಎಬ್ಬುಲಿ ಎಂತದ್ದು ಅದ್ಭುತಾಸ್ತ್ರಗಳನ್ನು ಕೈಯಲ್ಲಿಡಿದರೆ ಹರಿಯ ರಾಜಗಳ ಜರ್ಜರಿತವಾಗಿರುವಾಗ ಇನ್ನು ನಿನ್ನಂಥವನು ನನಗೆ ಲೆಕ್ಕವೇ? ಸುಮ್ಮನೆ ಹೊರಡು ರಣ ಹೇಳಿ. ಕ್ರೂರ ರಕ್ಕಸ, ಪರಿವಾಣಿ ಮಾತಿನಿಂದ ಅಬ್ಬರಿಸಿ ಬೊಬ್ಬಿರಿದರಲ್ಲಿ ಯಾರಿಗೂ ಭಯವಿಲ್ಲ. ಸಿದ್ಧನಾಗು ಮದಾಂಧ ಯುದ್ಧಕ್ಕೆ. ಸರಿ ಸಿದ್ಧನಾಗು ಸಿದ್ಧನಾಗು ಮದಾಂಧ. ಮಲ್ಲ ಯುದ್ಧಕ್ಕೆ ಸಿದ್ಧನಾಗು ಪದಾಂತ. ಗದಾ ಯುದ್ಧವನ್ನೇ ಅರಿಯದ ಈ ಹೇಳಿಯು ಮಲ್ಲ ಯುದ್ಧವಂತೆ. ಮಲ್ಲ ಯುದ್ಧ ಸರಿ, ಸಿದ್ಧನಾಗು ದುರಾತ್ಮ. ಮದಾಂತ. ಪ್ರಚಂಡನಂತೆ ಯುದ್ಧಕ್ಕೆ ನಿಂತು ಷಂಡನಂತೆ ಪಲಾಯನವಾದ ಈ ನೀಚನು ಸ್ವರ್ಗಾಧಿಪತಿಯಂತೆ ಸ್ವರ್ಗಾಧಿಪತಿ ಸದಾ ಹೆಣ್ಣುಗಳ ತೋಟ ಕೈಯಲ್ಲಿ ಹೋರಾಡಿ ಮೆರೆದಾಡಿದ ದಂಡ ಪಿಂಡದ ಉಂಡಾಡಿಯಾದ ಈ ಭಂಡ ದೇವೇಂದ್ರನಿಗೆ ಯುದ್ಧವಂತೆ ಯುದ್ಧ. ಜೈ ಅನುಜನಿ ಶುಂಭ. ಅಣ್ಣ, ಈ ನೀಚನು ಪಲಾಯನವಾದ ಮೇಲೆ ಸ್ವರ್ಗಾಧಿಪತಿಯು ನಾವೇ ಆದೆವು. ಸ್ವರ್ಗವು ನಮ್ಮದೇ ಆಯಿತು. ಹೌದಣ್ಣ, ಈ ಭೂಲೋಕವು ನಮ್ಮದೇ ಆಯಿತು, ಸ್ವರ್ಗ ಲೋಕವು ನಮ್ಮದೇ ಆಯಿತು. ಇನ್ನು ನಮ್ಮನ್ನು ಎದುರಿಸಿ ನಿಲ್ಲಬಲ್ಲ ವೀರನು ಧೀರನು ಈ ಬ್ರಹ್ಮಾಂಡದಲ್ಲಿ ಅದು ಯಾವನಿರುವನು. ಆದರೆ ಅಣ್ಣ, ಈ ಬಡ ದೇವತೆಗಳೆಲ್ಲ ನಮ್ಮ ಆಳುಗಳಂತೆ ಕಾರ್ಯನಿರ್ವಹಿಸಬೇಕಲ್ಲ. ಆದರೆ ಈ ನೀಚರೆಲ್ಲ ಪಲಾಯನವಾದರಲ್ಲಣ್ಣ,
ಅಷ್ಟೇ ತಾನೇ. ಈಗ ನೋಡುತ್ತಿರು. ದೇವತೆಗಳಿರೋ, ನೀವಾಗ ನನ್ನ ಮುಂದೆ ಬಂದು ನಿಲ್ಲುವಿರೋ? ಇಲ್ಲ, ನಾನೇ ಬರಬೇಕು. ಬಡ ದೇವೇಂದ್ರ, ನೀನು ನನ್ನ ರಮನೆಯ ಹಾಳಾಗಿ ನಡೆಯಬೇಕು. ನನ್ನ ಆಜ್ಞೆಯನ್ನೇ ಪಾಲಿಸಬೇಕು. ತಿಳಿಯಿತೆ? ಮಹಾದಾಜ್ಞೆ ದೈತ್ಯೇಂದ್ರ. ಎಲ್ಲ ಅಗ್ನಿ, ನೀನು ನನ್ನ ಆಜ್ಞೆಯಂತೆ ಉರಿಯಬೇಕು. ತಿಳಿಯಿತೆ? ಅಪ್ಪಣೆ. ಎಲೈ ವಾಯು, ನೀನು ನಾನು ಹೇಳಿದ ಕಡೆ ಗಾಳಿ ಬೀಸಬೇಕು. ತಿಳಿಯಿತೆ? ಮಹದಾಜ್ಞೆ. ಎಲೈ ವರುಣ, ನೀನು ನಾನು ಹೇಳಿಗಳಿಗೆ ಮಳೆ ಬರಿಸಬೇಕು. ತಿಳಿಯಿತೆ? ಅಪ್ಪಣೆ. ಅನುಜ ನಿಶುಂಭ ಅಣ್ಣ, ಇಂದ್ರನನ್ನು ಜಯಿಸಿ ಸ್ವರ್ಗಾಧಿಪತಿಗಳು ನಾವೇ ಆದೆವು. ಇನ್ನು ಇಲ್ಲಿರುವ ಐಶ್ವರ್ಯ ವಸ್ತುಗಳು ನಮ್ಮವೇ ಆದವು. ಇನ್ನು ಅನುಜ ನಿಶುಂಭ ಅಣ್ಣ, ಇನ್ನು ನಮ್ಮನ್ನೆದುರಿಸಿ ನಿಲ್ಲುವವರು ಈ ಬ್ರಹ್ಮ ಸೃಷ್ಟಿಯಲ್ಲಿ ಯಾರೂ ಇಲ್ಲದಂತಾದರು. ಹೌದಣ್ಣ, ಇನ್ನು ನಮಗೆ ಎದುರಾಗಿ ನಿಲ್ಲಬಲ್ಲ ವೀರನು ಧೀರನು ಈ ತ್ರಿಭುವನದಲ್ಲಿ ಅವನಿರುವನು. ಆದರೂ ನನಗೇಕ ಸಂದೇಹವಣ್ಣ. ಏಕೆ ಅನುಜ ನಿಶುಂಭ ಈ ಪ್ರಲಾಪಗಳು? ಅಣ್ಣ, ಬ್ರಹ್ಮ ಸೃಷ್ಟಿಯು ನಮ್ಮ ಕೈಯಲ್ಲಿರಬೇಕು. ಆ ಕೈಲಾಸವು ನನ್ನ ಕಾಲಡಿಯಲ್ಲಿರಬೇಕು. ವೈಕುಂಠವು ನಮ್ಮದೇ ಆಗಬೇಕು. ಅಣ್ಣ, ಆ ಬಡ ಬ್ರಹ್ಮನು ನಾವು ಹೇಳಿದಂತೆ ಸೃಷ್ಟಿ ಕಾರ್ಯ ಮಾಡಬೇಕು. ಆ ಕಪಟಿಯಾದ ಹರಿಯನ್ನು ವೈಕುಂಠದಿಂದ ಓಡಿಸಬೇಕು. ಆ ಕೈಲಾಸವಾಸ ಶಂಕರನು ನಮಗೆ ಜ್ಞಾತಿಯನ್ನಾಗಿರಬೇಕು. ಇದೇ ನನ್ನ ಮಹದಾಜ್ಞೆ. ಇದಕ್ಕೆ ನಿನ್ನ ಇಚ್ಛೆಯೇನಣ್ಣ? ಏನು? ತ್ರಿಲೋಕಗಳೇ, ಹೌದೌದು, ತ್ರಿಮೂರ್ತಿಗಳನ್ನು ಜಯಿಸಿದರೆ ಇನ್ನು ನಮ್ಮನ್ನೆದುರಿಸಿ ನಿಲ್ಲುವರು ಈ ಚತುರ್ದಶ ಭುವನತ್ರಯದಲ್ಲಿ ಯಾರೂ ಇಲ್ಲದಂತಾದರು. ಇನ್ನು ತ್ರಿಲೋಕಾಧಿಪತಿಗಳೇ ನಾವು, ಮೂಲೋಕ ಭೀಕರರು ನಾವು, ನಾವೇ ರಕ್ಷಕರು, ನಾವೇ ಶಿಕ್ಷಕರು. ಒಡೆರಥವನ್ನು ಬ್ರಹ್ಮಲೋಕಕ್ಕೆ. ಅಣ್ಣ, ನಾನೇ ಹೋಗಿ ಆ ಬ್ರಹ್ಮನನ್ನು ಸತ್ಯಲೋಕದಿಂದ ಓಡಿಸಿ ಇಡೀ ಬ್ರಹ್ಮಾಂಡವನ್ನೇ ಜಯಿಸಿ ಬರುವೆನು. ಕೊಡು ನನಗ ಆಜ್ಞೆಯನ್ನು. ಸರಿ, ನಿನ್ನಿಚ್ಛೆಯಂತೆ ಆಗಲಿ. ಹೋಗು, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು. ಕಡಿದಿಡುವೆ ಕಡು ದುಷ್ಟರ ರಣದೊಳಗೆ, ಕಡಿದಿಡುವೆ ಕಡು ದುಷ್ಟರ ರಣದೊಳಗೆ, ಕಡಿದಿಡುವೆ ಕಡು ದುಷ್ಟರ. ಕಡಿದಿಡುವೆ ಕಡು ದುಷ್ಟರ ರಣದೊಳಗೆ, ಕಡಿದಿಡುವೆ ಕಡು ದುಷ್ಟರ ರಣದೊಳಗೆ, ಕಡಿದಿಡುವೆ ಕಡು ದುಷ್ಟರ. ಮೆಟ್ಟುವೆನು ಸುರಲೋಕ, ಕೊಟ್ಟುವೆನು ಭೂಲೋಕ. ಮೆಟ್ಟುವೆನು ಸುರಲೋಕ, ಕೊಟ್ಟುವೆನು ಭೂಲೋಕ. ಕಟ್ಟೋದಿಸುವವರರ ಕಟ್ಟಿಸುತ್ತ ಬರುವೆ. ಕಟ್ಟೋದಿಸುವವರರ ಕಟ್ಟಿಸುತ್ತ ಬರುವೆ. ಕಡಿದಿಡುವೆ ಕಡು ದುಷ್ಟರ ರಣದೊಳಗೆ, ಕಡಿದಿಡುವೆ ಕಡು ದುಷ್ಟರ ರಣದೊಳಗೆ, ಕಡಿದಿಡುವೆ ಕಡು ದುಷ್ಟರ. ನಾರಾಯಣ ನಾರಾಯಣ. ಎಂತ ಲೋಕವಯ್ಯ ಇದು ಬ್ರಹ್ಮಲೋಕವಯ್ಯ. ಎಂತ ಲೋಕವಯ್ಯ ಇದು ಬ್ರಹ್ಮಲೋಕವಯ್ಯ. ನೀನಾಡಿದಂತೆ ಆಡುವರಯ್ಯ, ನೀನಾಡಿದಂತೆ ಆಡುವರಯ್ಯ. ನಿನ್ನ ಇಚ್ಛೆಯಂತೆ ನಡೆಯುವರಯ್ಯ, ನಿನ್ನ ಇಚ್ಛೆಯಂತೆ ನಡೆಯುವರಯ್ಯ. ಎಂತ ಲೋಕವಯ್ಯ ಇದು ಬ್ರಹ್ಮಲೋಕವಯ್ಯ.
ಗಣನಾಥ ಗಂಗಾಧರ ಶಂಕರ ಹರ ನಾರಾಯಣ ನಾರಾಯಣ ಕೈಲಾಸ ಗಣನಾಥ ಗಂಗಾಧರ ವರವನ್ನು ಕೊಟ್ಟೆಯ ಪರಮೇಶ್ವರ ಕೈಲಾಸ ಗಣನಾಥ ಗಂಗಾಧರ ವರವನ್ನು ಕೊಟ್ಟೆಯ ಪರಮೇಶ್ವರ ಎಂಥ ಲೋಕವಯ್ಯ ಇದು ಬ್ರಹ್ಮಲೋಕವಯ್ಯ ಎಂಥ ಲೋಕವಯ್ಯ ಇದು ಬ್ರಹ್ಮಲೋಕವಯ್ಯ ನಾರಾಯಣ ನಾರಾಯಣ ಹಬ್ಬ ಎಂತಹ ಕಠೋರ ರಕ್ಕಸರಿವರು ಇವರ ಗರ್ಜನೆಗೆ ದೇವತರ ಪಿಂಡಗಳೇ ತತ್ತರಿಸಿ ನಡುಗುತ್ತಿರುವವಲ್ಲ ಶಿವ ಶಿವ ಇನ್ನು ತ್ರಿಮೂರ್ತಿಗಳಿಗೂ ಅನರ್ಥ ತಪ್ಪಿದ್ದಲ್ಲ ಆ ಶುಂಭನು ಹೀಗಲೇ ಇಂದ್ರ ವರ್ಣ ವಾಯು ಮುಂತಾದವರನ್ನು ಜಯಿಸಿ ತಮ್ಮಡಿಯಾಳುಗಳನ್ನಾಗಿಸಿಕೊಂಡು ಸೂರ್ಯ ಚಂದ್ರರು ತಾವಾಗಿ ಮೆರೆಯುತ್ತಿರುವರಲ್ಲ ಅಲ್ಲಿಗೂ ಸುಮ್ಮನಾಗದ ಈ ಪಾತಕಿಗಳು ತ್ರಿಲೋಕಗಳಿಗೆ ದಾಳಿ ಇಟ್ಟಿದ್ದಾರಲ್ಲ ಇನ್ನೇನು ಮಾಡುವುದು ಇರಲಿ ನಾನೀಗಲೇ ವೈಕುಂಠಕ್ಕೆ ಹೋಗಿ ನಾರಾಯಣನಿಗೆ ಈ ವಿಷಯವನ್ನು ತಿಳಿಸಿ ಮುಂದಿನ ಕಾರ್ಯಕ್ಕೆ ನೆರವಾಗುತ್ತೇನೆ ನಾರಾಯಣನು ಕೈಲಾಸ ಗಣನಾಥ ಗಂಗಾಧರ ಕೈಲಾಸ ಗಣನಾಥ ಗಂಗಾಧರ ವರವನ್ನು ಕೊಟ್ಟೆಯ ಪರಮೇಶ್ವರ ಕೈಲಾಸ ಗಣನಾಥ ಗಂಗಾಧರ ವರವನ್ನು ಕೊಟ್ಟೆಯ ಪರಮೇಶ್ವರ ಎಂಥ ಲೋಕವಯ್ಯ ಇದು ಬ್ರಹ್ಮಲೋಕವಯ್ಯ ಎಂಥ ಲೋಕವಯ್ಯ ಇದು ಬ್ರಹ್ಮಲೋಕವಯ್ಯ ನಾರಾಯಣ ನಾರಾಯಣ ಹರಿನಾರಾಯಣ ದುರಿತ ನಿವಾರಣ ಹರಿನಾರಾಯಣ ದುರಿತ ನಿವಾರಣ ಅರಸುರಾದಿ ಕರುಣ ನಾರಾಯಣ ಅರಸುರಾದಿ ಕರುಣ ನಾರಾಯಣ ಹರಿನಾರಾಯಣ ದುರಿತ ನಿವಾರಣ ಪೊರೆ ಪರಮೇಶ ಪಾಪ ವಿನಾಶ ಪೊರೆ ಪರಮೇಶ ಪಾಪ ವಿನಾಶ ಕಾಣದೆ ಬಳ್ಳಲಿಸೆನ ನಾರಾಯಣ ಕಾಣದೆ ಬಳ್ಳಲಿಸೆನ ನಾರಾಯಣ ಹರಿನಾರಾಯಣ ದುರಿತ ನಿವಾರಣ ನನ್ನ ದೃಷ್ಟಿಯಲ್ಲಿ ಆಗಾಗ ಮಹಾದೃಷ್ಟರು ಉದಿಸಿ ಮಹಾಪ್ರಮಾಣದ ಭಯಂಕರ ಬಿರುಗಾಳಿಯನ್ನು ಈ ಭೂಮಂಡಲವನ್ನು ಎಬ್ಬಿಸಿ ಕೊನೆಗೆ ಅವನತ್ಯ ಹೊಂದುವ ತೆರೆದಿ ನಾಶವಾಗುತ್ತಾರೆ. ಹಿಂದೆ ಮಹಿಷಾಸುರನೆಂಬ ರಕ್ಕಸನುಟ್ಟಿ ತ್ರಿಮೂರ್ತಿಗಳೊಂದಿಯಾಗಿ ದೇವಾನುದೇವತೆಗಳೇ ಬಹು ಕಷ್ಟಪಟ್ಟು ಕಡೆಗೆ ಜಗನ್ಮಾತೆ ಅಸ್ತ್ರದಿಂದ ನಾಶವಾದನು. ಈಗ ದೇವತೆಗಳು ಅದರಿಂದ ಚೇತರಿಸಿಕೊಳ್ಳುತ್ತಿರುವಾಗಲೇ ಈಗ ಅವರಿಗಿಂತ ಬಹು ಬಲವುಳ್ಳ ಕಠೋರರು ಆಗಿರುವ ಶುಂಭ ನಿಶುಂಭಾಸರು ಇಂದ್ರಾದಿ ಶ್ರುತಿಪಾಲಕರನ್ನೆಲ್ಲ ಜಯಿಸಿದ್ದಾರೆ. ಈಗ ನಮಗೂ ಆತಂಕ ತಪ್ಪಿದ್ದಲ್ಲ. ಯಾರ ಶಬ್ದ ಕೇಳುತ್ತಿದೆಯಲ್ಲ, ಆ ಶುಂಭ ನಿಶುಂಭಾಸುರ ಇರುವುದು. ಇರಲಿ ಹರಿಹರ
ಕಡಿವೆ ನಿಮ್ಮಯ ತಲೆಗಳನ ಕಡಿವೆ ನಿಮ್ಮಯ ತಲೆಗಳನ ಹೊಡಿದು ಸತ್ಯಲೋಕವನೆ ತೋಳ್ಗೈವೇ ಗಗನವನ್ನೇ ನಡುಗಿಸುವ ವರಗಳನ್ನೇ ನಾವು ಪಡೆದು ಗಗನವನ್ನೇ ನಡುಗಿಸುವ ವರಗಳನ್ನೇ ನಾವು ಪಡೆದು ಭೂಗೋಳ ಕಾವನ್ನೇ ಪುಡಿ ಮಾಡಿ ಬಿಡುವೆ ಭೂಗೋಳ ಕಾವನ್ನೇ ಪುಡಿ ಮಾಡಿ ಬಿಡುವೆ ರಣಧೀರ ಕಾಮತಿಯು ರಣದೊಳಗೆ ಸೌರವ ಹೊರದೋಡಿ ಓಡಿಸುವ ರಣಧೀರನು ಹೊರದೋಡಿ ಓಡಿಸುವ ರಣಧೀರನು ಹೊರದೋಡಿ ಹೊರದೋಡಿ ಬರದೋಡಿ ಓಡಿಸುವ ರಣಧೀರನು. ಬ್ರಹ್ಮೇಂದ್ರನಿಗೆ ಈ ದೈತ್ಯೇಂದ್ರನ ನಮನಗಳು. ಮಂಗಳವಾಗಲಿ. ಏನಿದು ನಿಶುಂಭಾಸುರ? ಏನಿದು ನಿನ್ನ ಪಯಣ? ಏನೆಲ್ಲಿಗೆ ಬ್ರಹ್ಮದೇವ? ಬ್ರಹ್ಮಲೋಕಕ್ಕೆ ಬಂದೆನು. ಕುಳಿತುಕೋ ನಿಶುಂಭಾಸುರ, ಅದೇನು ವಿಚಾರ ವಿವರಾಗಿ ತಿಳಿಸು. ಬ್ರಹ್ಮದೇವ, ತಿಳಿಸುವುದನ್ನಾದರೆ ಏನಿರುವುದು? ನೀನು ಸೃಷ್ಟಿ ಕಾರ್ಯ ಮಾಡಿ ಮಾಡಿ ಸಾಕಲ ಬೇಸತ್ತಿರುವೆ. ಅದರಲ್ಲೂ ನನ್ನನ್ನು ಸೃಷ್ಟಿಸಿ ಕಡು ಮೂರ್ಖ ನೀನಾದೆ. ಬ್ರಹ್ಮದೇವ, ನಿಶುಂಭಾಸುರ, ನೀನು ಇನ್ನು ಆ ಸ್ಥಾನಕ್ಕೆ ಅರ್ಹನಲ್ಲ. ನಿಶುಂಭಾಸುರ, ಸೃಷ್ಟಿ ಸ್ಥಿತಿ ಲಯಗಳನ್ನೇ ತಲ್ಲಣಗೊಳಿಸಬಲ್ಲ ಶಕ್ತಿ ನನ್ನಲ್ಲಿದೆ. ಆದ್ದರಿಂದ ಮರು ಮಾತನಾಡದೆ ಬ್ರಹ್ಮಲೋಕವನ್ನು ಬಿಟ್ಟು ಹೊರಡು. ಎಲ್ಲವಾದರೆ ನನ್ನ ಆಜ್ಞೆಯಂತೆ ಸೃಷ್ಟಿ ಕಾರ್ಯ ಮಾಡು. ತಿಳಿಯಿತೇ? ನಿಶುಂಭಾಸುರ, ನಿನ್ನ ಆಜ್ಞೆಯಂತಿರಬೇಕೆ? ಸತ್ಯಲೋಕವನ್ನು ಬಿಡಬೇಕೆ? ನಿಶುಂಭಾಸುರ, ನಿನ್ನ ಬುದ್ಧಿಗೆ ಅಜ್ಞಾನವೇ ಮಂಜು ಮುಸುಕಿದೆಯೇ? ಬಾಯಿಂದ ಈ ರೀತಿ ಮಾತನಾಡುತ್ತಿರುವೆಯಾ? ಸುಮ್ಮನೆ ಹಿಂದಿರುಗಿ ವಿಶಾಖ ದೀಪಗಳನ್ನಾಳು. 3 ಲೋಕದ ಒಡೆಯನಾಗಬೇಕೆಂಬ ದುರಾಸೆಗೆ ಒಳಗಾಗಬೇಡ. ಬ್ರಹ್ಮದೇವ, ಸಾಕು ಮಾಡು ನಿನ್ನ ವೇದಾಂತ. ಸುಮ್ಮನೆ ನನ್ನ ಆಜ್ಞೆಯಂತೆ ಸೃಷ್ಟಿ ಕಾರ್ಯ ಮಾಡುವೆಯೋ? ಇಲ್ಲ, ನನ್ನ ಗದೆಗೆ. ಆಗಲಿ ನಿಶುಂಭಾಸುರ, ಆಗಲಿ. ನಿನ್ನ ಇಚ್ಛೆಯಂತೆಯೇ ಆಗಲಿ. ಆದರೆ ಒಂದು ವಿಚಾರ, ನಿನ್ನ ಅಂತ್ಯ ಆರಂಭ. ನಿನ್ನ ಪ್ರಾಣ ಮೃತ್ಯು ನಡೆಯುವ ಕಾಲ, ನಿನ್ನ ಮರಣ ಹೋಮ ನಡೆಯುವ ಕಾಲ ಸನಿಹವಾಗುತ್ತದೆ. ನಾನು ಹೊರಡುತ್ತೇನೆ. ಮೃತ್ಯು ಮೃತ್ಯು ಮೃತ್ಯುವಿಗೆ ನಾನೇ ಮೃತ್ಯುಂಜಯನಾಗಿರುವಾಗ ಈ ಬಡ ಬ್ರಹ್ಮನ ಬಡಬಡಿಕೆಗೆ ಇದರಲ್ಲೂ ನಾನೇನು ಸಾಮಾನ್ಯನೇ? ಕಾಲ್ ಕೆರೆದು ಆಟ ತೊಟ್ಟು ಕದನಕ್ಕೆ ಕಾಲಿಟ್ಟೆನೆಂದರೆ ಘಟಾನು ಘಟಿಗಳ ಚಟ ಚಟನೆ ಎದುರು ಕಾದರೆ ಬೆಂಡಾಗಿ ದಿಕ್ಕೆಟ್ಟು ಚಿಕ್ಕೋಬಾಲಾಗುವರು. ಬ್ರಹ್ಮನನ್ನು ಜಯಿಸಿ ಸತ್ಯ ಲೋಕವನ್ನು ನಮ್ಮದೇ ಆಯಿತು. ಇನ್ನುಳಿದಿರುವುದು ಆ ಕೈಲಾಸ. ಅಕಟ ನಿಜಂಬನ ಕೆಣಕುವರ್ಯಾರು, ಸರಣಿಯ ನಾಳುವ ದೊರೆಯನ್ಯಾರು. ಅಕಟ ನಿಜಂಬನ ಕೆಣಕುವರ್ಯಾರು, ಸರಣಿಯ ನಾಳುವ ದೊರೆಯನ್ಯಾರು. ಭೂಪತಿಗೆ ಸಮನಿಗರೇ ಹೀರನನ್ನು ಕೆಣಕುವರೇ. ಭೂಪತಿಗೆ ಸಮನಿಗರೇ ಹೀರನನ್ನು ಕೆಣಕುವರೇ. ಅಕಟ ನಿಜಂಬನ ಕೆಣಕುವರ್ಯಾರು, ಧರಣಿಯ ನಾಳುವ ದೊರೆಯನ್ಯಾರು. ಧರಣಿಯ ನಾಳುವ ದೊರೆಯನ್ಯಾರು. ಧರಣಿಯ ನಾಳುವ ದೊರೆಯನ್ಯಾರು.